ನಮಸ್ಕಾರ, ನನ್ನ ಹೆಸರು ಗಂಗಾಧರ್ ಅಂತ ಹೇಳಿ. ನಾನು ರೈಮ್ ಸಿನಿಮಾದಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದೀನಿ. ಇದಕ್ಕೆ ಮುಂಚೆ ಬೇರೆ ಸಿನಿಮಾಗಳು ಕೂಡ ಮಾಡಿದ್ದೀನಿ. ಬಟ್ ಪರ್ಟಿಕ್ಯುಲರ್ ಆಗಿ ಈ ಸಿನಿಮಾ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಸೊ ಒಂದು ಹೊಸ ತಂಡ ಆ್ಯಕ್ಚುಲ್ ಆಗಿದ್ದು. ಸೊ ಹೊಸದಾಗಿ ಒಂದು ಅಂದರೆ ಲೈಕ್ ಏನು ಚಿಕ್ ಅಂದರೆ ಬಿಲೋ 30 ಇಯರ್ಸ್ ಎಲ್ಲ ಗ್ಯಾಂಗ್ ತೊಗೊಂಡು ನಾನು ಗ್ರೂಪ್ ಮಾಡ್ಕೊಂಡು ನಾವು ಈ ಸಿನಿಮಾ ಮಾಡಿದ್ದೀವಿ. ಜೊತೆಗೆ ಇನ್ನೊಂದೇನಂತಂದರೆ ಈ ಸಿನಿಮಾದಲ್ಲಿ ಟೆಕ್ನಿಕಲಿ ತುಂಬ ಸೌಂಡ್ ಮಾಡ್ತೀವಿ ಆ್ಯಕ್ಚುಲಾಗಿ. ಲೈಕ್ ಆಲ್ಮೋಸ್ಟ್ ಬ್ಯಾಂಗ್ಳೂರು ತುಮಕೂರು ಮತ್ತು ಆಲ್ಮೋಸ್ಟ್ ಬ್ಯಾಂಗ್ಳೂರಲ್ಲೇ ಶೂಟ್ ಮಾಡಿರೋದ್ರಿಂದ ಸೊ ಲೈಕ್ ತುಂಬ ಏನು ಕೇರ್ ಟೇಕ್ ಮಾಡಿ ಪ್ರತಿಯೊಂದು ವಿಚಾರನೂ ಏನು ಲೈಕ್ ನಾವು ಏನು ಸೀನ್ನ ಏನು ಏನು ಡೈರೆಕ್ಟ್ ಮಾಡಿದ್ದೀವಿ ಅಥವಾ ಏನು ಯಾವ ರೀತಿ ಕಂಪೋಸ್ ಮಾಡಿದ್ದೀವಲ್ಲ, ಸೊ ಅದೇ ರೀತಿ ಮ್ಯಾಕ್ಸಿಮಮ್ ಅದೇ ರೀತಿ ತೆಗಿಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ತುಂಬ ಕಷ್ಟ ಬಿದ್ದೆಲ್ಲ ಕೆಲಸ ಮಾಡಿದ್ದೀವಿ. ಸೊ ಒಂದು ನಿಮ್ಗೆ ಏನು ಭರವಸೆ ಕೊಡ್ಬೋದು ಅಂತಂದರೆ ಲೈಕ್ ನೀವು ಒಂದ್ಸಲ ನೀವು ಈ ಸಿನಿಮಾ ನೋಡ್ತು ಅಂದರೆ ಪದೇ ಪದೇ ನೀವು ಈ ಸಿನಿಮಾ ನೋಡೇ ನೋಡ್ತೀರ ಅಂತ ನಮಗೆ ಗ್ಯಾರಂಟಿ ಇದೆ. ಯಾಕಂದರೆ ಇದು ಒಂದು ಹೊಸ ಥರ ಸಿನಿಮಾ, ಕನ್ನಡದಲ್ಲಿ ಈ ಥರದ್ದು ಯಾವುದು ಸಿನಿಮಾ ಇಲ್ಲಿವರೆಗೂ ಬಂದಿಲ್ಲ. ಜೊತೆಗೆ ಲಾಸ್ಟ್ ಮಂತ್ ಕೂಡ ನಾವೊಂದು ಆ್ಯನಿಮೇಟೆಡ್ ಲಿರಿಕಲ್ ವಿಡಿಯೋ ಕೂಡ ರಿಲೀಸ್ ಮಾಡಿದ್ವಿ. ಸೊ ಅದಕ್ಕೂ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ ಆ್ಯಕ್ಚುಲಾಗಿ. ನೀವು ಒಂದ್ಸಲ ಆ ವಿಡಿಯೋನ ಯೂಟ್ಯೂಬಲ್ಲಿ ಸಿಗುತ್ತೆ, PRK ಆಡಿಯೋನಲ್ಲಿ ರಿಲೀಸ್ ಆಗಿದೆ. ದಯವಿಟ್ಟು ಅದನ್ನು ಕೂಡ ಒಂದ್ಸಲ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಜೊತೆಗೆ ಇನ್ನೊಂದು ಏನಂತಂದರೆ ಈ ಸಿನಿಮಾದಲ್ಲಿ ಅಜಿತ್ ಜಯರಾಜ್ ಏನು ಆ್ಯಕ್ಟ್ ಮಾಡಿದರೆ ಇದಕ್ಕೂ ಮುಂಚೆ ಸಿಂಗಲ್ ಲೀಡಾಗಿ ಇಲ್ಲಿವರೆಗೂ ಆ್ಯಕ್ಟ್ ಮಾಡಿರಲಿಲ್ಲ. ಅದು ಇದು ಫಸ್ಟ್ ಸಿನಿಮಾ ಸಿಂಗಲ್ ಲೀಡಾಗಿ ವರ್ಕ್ ಏನು ಕೆಲಸ ಮಾಡಿದ್ದಾರೆ, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಕೂಡ. ಸೊ ಲೈಕ್ ನಾವೇನು ಅಂದ್ಕೊಂಡಿದ್ವಿ ನಾನು ಏನು ಸ್ಟಾರ್ಟಿಂಗ್ ನಾನು ಸ್ಟೋರಿ ಮಾಡಬೇಕಾದ್ರೆ ಅಥವಾ ನಾವೇನು ಏನು ಸ್ಕ್ರೀನ್ ಪ್ಲೇ ಮಾಡಬೇಕಾದ್ರೆ ನಾವು ಯಾರು ಅಂದ್ಕೊಂಡಿದ್ವಿ, ಸೊ ಸೇಮ್ ಎಕ್ಸಾಕ್ಟ್ಲಿ ಆಲ್ಮೋಸ್ಟ್ ಅದೇ ಥರನೇ ಸಿನಿಮಾ ಬಂದಿದೆ. ಆ ವಿಚಾರ ತುಂಬ ಖುಷಿ ಇದೆ ನಮಗೆ. ಲೈಕ್ ಹೊಸ ತಂಡ ರಿಕ್ವೆಸ್ಟ್ ಮಾಡ್ಕೋತೀನಿ, ದಯವಿಟ್ಟು ಸಿನಿಮಾಗೆ ಬನ್ನಿ, ಸಿನಿಮಾ ನೋಡಿ, ನಮ್ಮ ಏನು ಹೊಸಬ್ರು ಹೊಸ ತಂಡನ ಇದೇ ರೀತಿ ಸಪೋರ್ಟ್ ಮಾಡಿ. ಸೊ ಇದೇ ಥರ ಮುಂದೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಕೊಡೋದಕ್ಕೆ ಅವಕಾಶ ಮಾಡ್ಕೊಡಿ ಅಂತ ಕೇಳ್ಕೊಳ್ತೀನಿ. ಸ್ಕ್ರಿಪ್ಟ್ ಮಾಡುವಾಗ ಸೀನ್ಸ್ ಆಗಲಿ ಶಾರ್ಟ್ಸ್ ಆಗಲಿ ಅಂದ್ಕೊಂಡಿದ್ದು ಒಂದು ಟ್ಯಾಂಜ್ ಇರುತ್ತೆ ಬಂದ್ಮೇಲೆ ಅದು ಏನಾಗುತ್ತೆ ಅಂತಂದರೆ ಎಷ್ಟೇ ನಾವು 100% ನಾವು ಬ್ಯಾಕ್ಗ್ರೌಂಡಲ್ಲಿ ವರ್ಕ್ ಮಾಡಿದ್ರು ಕೂಡ ಸೆಟ್ಟಲ್ಲಿ ಸಿಚುವೇಶನಲ್ಲಿ ಒಂದು ಸ್ವಲ್ಪ ಚೇಂಜಸ್ ಆಗೋದು ಕಾಮನ್ ಆ್ಯಕ್ಚುಲಾಗಿ. ಬಟ್ ಇದರಲ್ಲಿ ನಾವು ಕಾಂಪ್ರಮೈಸ್ ಆಗಿಲ್ಲ. ಸೊ ಏನು ತೆಗಿಬೇಕು, ಏನು ನಾವು ಏನು ಸಿನಿಮಾನ ಏನು ತೋರಿಸ್ಬೇಕು ಅಂದ್ಕೊಂಡಿದ್ವಿ ಅಥವಾ ಆಡಿಯನ್ಸ್ ಮುಂದೆ ನಾವೇನು ಇಡಬೇಕು ಅಂದ್ಕೊಂಡಿದ್ವಿ, ಸೊ ಅದನ್ನೇ ಆಲ್ಮೋಸ್ಟ್ ಅದನ್ನೇ ತೆಗ್ದಿದ್ದೀವಿ. ಸೊ ಇದರಲ್ಲಿ ತುಂಬ ಖುಷಿ ಇದೆ. ಸೊ ಮೈನರ್ ಸ್ವಲ್ಪ ಅದು ಆ ಕಡೆ ಈ ಕಡೆ ಆಗುತ್ತೆ, ಬಟ್ ನಾವು ಆಲ್ಮೋಸ್ಟ್ 100% ಅದನ್ನೇ ಏನು ಮಾಡಿ ಏನು ತೆಗಿಬೇಕು ಅದನ್ನೇ ತೆಗ್ದಿದ್ದೀವಿ. ಆ ಒಂದು ಕಾನ್ಫಿಡೆಂಟ್ ಇದೆ, ಆ ಒಂದು ಖುಷಿ ಇದೆ ನಮಗೆ. ಬ್ಯಾಕ್ಗ್ರೌಂಡ್ ಸ್ಕೋರಿಂಗ್ ತುಂಬ ಚೆನ್ನಾಗಿದೆ ಸರ್. ಆ್ಯಕ್ಚುಲಾಗಿ ಶಕ್ತಿ ಬಂದು ಇದೆ ಡೆಬ್ಯೂ ಫಿಲಮ್ ಆ್ಯಕ್ಚುಲಾಗಿ ಲೈಕ್ ಮ್ಯೂಸಿಕ್ ಇದರಲ್ಲಿ, ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀವು ಬೇಕಾದರೆ ಯೂಟ್ಯೂಬ್ನಲ್ಲಿ ಇವಾಗ ಹೇಳಿದೆ ಒಂದು ಆ್ಯನಿಮೇಟೆಡ್ ಲಿರಿಕಲ್ ವಿಡಿಯೋ ಒಂದು ರಿಲೀಸ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ನೀವು ಅದನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಆ್ಯಕ್ಚುಲಾಗಿ ನೀವು ಕೇಳಿದ್ರೆ ಗೊತ್ತಾಗುತ್ತೆ ನಿಮಗೆ. ಏನು ಆ ಮ್ಯೂಸಿಕ್ ಇದೆಯಲ್ಲ ನಿಮ್ಮನ್ನ ಮೈಂಡ್ ಬ್ಲೋ ಮಾಡುತ್ತೆ, ಅದಂದರೆ ಆ ರೀತಿ ಅಂತ ನಿಮ್ಗೆ ಅದು ಕ್ಯಾರಿ ಓವರ್ ಮಾಡುತ್ತೆ, ನಿಮ್ಮನ್ನ ಆ ಮೂಡ್ನ ಹಂಗೆ ಕ್ಯಾರಿ ಓವರ್ ಮಾಡುತ್ತೆ. ಲಿರಿಕ್ ಕೂಡ ತುಂಬ ಚೆನ್ನಾಗಿದೆ. ಯುವರಾಜ್ ಅಂತ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟ್ ಬರೆದಿರೋದು, ಅದು ಲಿರಿಕ್ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಸೌಂಡ್ ಮಾಡ್ತಿದೆ. ಆ್ಯಕ್ಚುಲಾಗಿ ನೀವು ಕೇಳಿದ್ರೆ ನಿಮ್ಗೆ ತುಂಬ ನೀವು ಖುಷಿ ಪಡ್ತೀರ, ಜೊತೆಗೆ ಮೇ ಬಿ ನಿಮ್ಮ ಫ್ರೆಂಡ್ಸ್ಗೆ ಅಥವಾ ನಿಮ್ಮ ರಿಲೇಟಿವ್ಸ್ಗೆ ಎಲ್ಲ ಶೇರ್ ಮಾಡ್ಬೋದು ನೀವು. ಅಷ್ಟು ಚೆನ್ನಾಗಿ ಬಂದಿದೆ ಆ್ಯಕ್ಚುಲಾಗಿ ಸಿನಿಮಾ ಕೂಡ, ಅಷ್ಟೇ ಚೆನ್ನಾಗಿ ಬಂದಿದೆ. ಹೌದು, ಸೊ ನೀವು ಒಂದು ಕ್ರೈಮ್ ಥ್ರಿಲ್ಲರ್ ಸಿನಿಮಾನ ಮಾಡಬೇಕಾದ್ರೆ ಒಂದಷ್ಟು ಬ್ಯಾಕ್ಗ್ರೌಂಡ್ ಅಲ್ಲದ್ರೆ ಬಿಹೈಂಡ್ ದ ಸ್ಕ್ರೀನ್ ಏನಾದರೂ ಅಗಾತಗಳಾಗಿರೋದು ಇದೆಯಾ? ಅಂದರೆ ಇದು ಕ್ರೈಮ್ ಆಗಿರೋದ್ರಿಂದ ಆಘಾತಗಳು ಅಂತ ಏನಿಲ್ಲ. ಲೈಕ್ ಎಲ್ಲ ತುಂಬ ಪ್ರಿಕಾಷನ್ಸ್ ತೊಗೊಂಡೆ ನಾವೆಲ್ಲ ಮಾಡಿರೋದು ಸಿನಿಮಾನ. ತುಂಬ ಕಷ್ಟ ಇದೆ. ಲೈಕ್ ನೈಟ್ ಶೂಟ್ ಎಲ್ಲ ಇತ್ತು, ರೈನ್ ಶೂಟ್ ಎಲ್ಲ ಇತ್ತು, ಆಲ್ಮೋಸ್ಟು ತುಂಬ ನೈಟ್ ಶೂಟ್ಸ್ ಮಾಡಿದ್ದೀವಿ ಇದರಲ್ಲಿ. ಸೊ ಆಘಾತ ಆಗೋ ಥರದ್ದು ಏನಿಲ್ಲ. ಆ್ಯಕ್ಚುಲಿ ನಮ್ಮ ಪ್ರೊಡ್ಯೂಸರ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಸೇಫ್ಟಿ ಪ್ರಿಕಾಷನ್ಸ್ ಏನೇನು ಬೇಕೋ ಅದೆಲ್ಲ ತೊಗೊಂಡು, ಆಮೇಲೆ ನಮ್ಮ ಏನು ಪ್ರೊಡಕ್ಷನ್ ಮ್ಯಾನೇಜರು ರಾಘವೇಂದ್ರ ಅವರು ತುಂಬ ನಿಂತ್ಕೊಂಡು ಪ್ರತಿಯೊಂದು ಸೇಫ್ಟಿನೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಆ ಥರದ ಆಘಾತ ಅಂಥದ್ದೇನು ಇಲ್ಲಿವರೆಗೂ ಆಗಿಲ್ಲ. ಸರ್ ರೈಮ್ಸ್ ಬಂದು ದಾಬಸ್ಪೇಟೆಯಲ್ಲಿ ಶೂಟ್ ಮಾಡಿದ್ದೀವಿ, ತುಮಕೂರಲ್ಲಿ ಶೂಟ್ ಮಾಡಿದ್ದೀವಿ, ಆಮೇಲೆ ಬ್ಯಾಂಗ್ಳೂರಲ್ಲಿ ಶೂಟ್ ಮಾಡಿದ್ದೀವಿ ಆಲ್ಮೋಸ್ಟು. ಪ್ರೇಕ್ಷಕರಿಗೆ ಅಂತಂದರೆ ದಯವಿಟ್ಟು ಥಿಯೇಟ್ರ್ ಬಂದು ಸಿನಿಮಾ ನೋಡಿ. ಆ್ಯಕ್ಚುಲಾಗಿ ಮಲ್ಟಿಪ್ಲೆಕ್ಸಲ್ಲಿ ರಿಲೀಸ್ ಆಗ್ತಾಯಿದೆ, ಥಿಯೇಟ್ರಿಗೆ ಬರ್ತಾ ಇಲ್ಲ ಸಮ್ ಬೇರೆ ಏನೋ ರೀಸನ್ಸಿಂದ. ಸೊ ದಯವಿಟ್ಟು ಸಿನಿಮಾ ನೋಡಿ, ದಯವಿಟ್ಟು ಬನ್ನಿ ಸಿನಿಮಾ ನೋಡಿ. ನಮ್ಮಂಥ ಲೈಕ್ ಏನು ಯಂಗ್ಸ್ಟರ್ಸ್ ಅಥವಾ ಹೊಸ ಪ್ರತಿಭೆಗಳಿಗೆ ಬೆಂಬಲ ಕೊಡಿ. ಸೊ ಮುಂದೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡೋ ಕನಸಿದೆ ನಮಗೆ, ತುಂಬ ಆಸೆ ಇದೆ ಆ್ಯಕ್ಚುಲಾಗಿ ಮಾಡಬೇಕು ಅಂತ. ಸಿನಿಮಾ ಇಂಡಸ್ಟ್ರಿಯಲ್ಲೇ ಒಂದು ದೊಡ್ಡ ಮಟ್ಟಕ್ಕೆ ಬೆಳಿಬೇಕು, ಒಂದು ನಾವು ಬ್ಯಾಕ್ಗ್ರೌಂಡ್ ಹಿಂದೆ ಕೆಲಸ ಮಾಡಿದ್ರು ಕೂಡ ಒಂದು ಒಳ್ಳೆ ಸಿನಿಮಾ ಕೊಡಬೇಕು. ನಮ್ಮ ಮನಸ್ಸಲ್ಲಿ ಏನಿದೆ ಅಥವಾ ನಮ್ಮ ಥಾಟ್ ಪ್ರೊಸೆಸ್ಸಲ್ಲಿ ಏನೇನು ಬರುತ್ತೆ, ಒಂದು ಒಳ್ಳೆ ವಿಚಾರಗಳನ್ನ ನಾವು ಜನಗಳಿಗೆ ಹೇಗೆ ಹೇಳ್ಬೋದು ಅನ್ನೋದು ತುಂಬ ಆಸೆಗಳೇ, ತುಂಬ ಕನಸುಗಳು ಇಟ್ಕೊಂಡಿದ್ದೀವಿ ನಾವು. ಸೊ ಖಂಡಿತವಾಗ್ಲೂ ಈ ಸಿನಿಮಾ ನಿಮ್ಗೆ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಭರವಸೆ ಕೊಡ್ತೀನಿ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ನಮ್ಗೆ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು ಸೊ ಮಚ್.